ವೆಲ್ಕಮ್ ಬ್ಯಾಕ್. ಲೋಕಸಭಾ ಎಲೆಕ್ಷನ್ ಹತ್ತಿರ ಬರ್ತಾ ಇದ್ದಂತೆ ಕೇಸರಿ ಪಾಳ್ಯದಲ್ಲಿ ಶಸ್ತ್ರಾಭ್ಯಾಸ ಶುರುವಾಗಿದೆ. ಚುನಾವಣೆ ಎದುರಿಸೋದಕ್ಕೆ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಹೊಸ ತಂತ್ರವನ್ನ ರೂಪಿಸಿದ್ದಾರೆ. ಟಿಕೆಟ್ ಹಂಚಿಕೆಯಲ್ಲಿ ಗೊಂದಲಗಳು ಆಗದಂತೆ ಎಚ್ಚರ ವಹಿಸುವಂತೆ ನೋಡಿಕೊಳ್ತಾ ಇದ್ದಾರೆ. ಮುಂದಿನ ವಾರದಿಂದಲೇ ಕ್ಷೇತ್ರಗಳಲ್ಲಿ ರೌಂಡ್ಸ್ ಮಾಡೋದಕ್ಕೆ ಪ್ಲಾನ್ ರೂಪಿಸಿಕೊಂಡಿದ್ದಾರೆ. 28 ಲೋಕಸಭಾ ಕ್ಷೇತ್ರಗಳ ನಾಯಕರ ಅಭಿಪ್ರಾಯವನ್ನ ಸಂಗ್ರಹಕ್ಕೆ ಪ್ಲಾನ್ ಮಾಡಿದ್ದಾರೆ. ಈ ಬಗ್ಗೆ ಮತ್ತಷ್ಟು ಲೈವ್ ಡೀಟೇಲ್ಸ್ ನಮ್ಮ ಪೊಲಿಟಿಕಲ್ ಕರೆಸ್ಪಾಂಡೆಂಟ್ ಗಣಪತಿ ನೀಡ್ತಾರೆ. ಗಣಪತಿ, 28 ಲೋಕಸಭಾ ಕ್ಷೇತ್ರಗಳಿಗೆ ತೆರಳೋದಕ್ಕೆ ವಿಜೇಂದ್ರ ತಯಾರಿ ನಡೆಸಿದ್ದಾರೆ. ಆ ಕ್ಷೇತ್ರಗಳಿಗೆ ಹೋಗಿ ಅಲ್ಲಿನ ಗ್ರೌಂಡ್ ರಿಪೋರ್ಟ್ ಹೇಗಿರುತ್ತೆ, ಅಲ್ಲಿ ಗ್ರೌಂಡ್ ವರ್ಕ್ ಹೇಗೆ ಮಾಡ್ತಾರೆ ಅಂತ. ಖಂಡಿತ ಸಭಾ, ಈಗಾಗಲೇ ಸದ್ಯದ ಪರಿಸ್ಥಿತಿಗಳನ್ನು ನೋಡಿದಾಗ ರಾಜ್ಯ ಬಿಜೆಪಿಯಲ್ಲಿ ಮೋದಿ ಅಲೆ ಈಗಲೂ ಇದೆ ಅಂತ ಪ್ರಶ್ನೆ ಮಾಡಿದ್ರೆ ಖಂಡಿತವಾಗಿಯೂ ಕೂಡ ಇದೆ. ಯಾಕಂತಂದರೆ ನಾವು ಈ ಹಿಂದಿನ ಚುನಾವಣೆಯನ್ನು ಕೂಡ ಗಮನಿಸ್ಬೋದು. ಈ ನಿಟ್ಟಿನಲ್ಲಿ ವಿಜೇಂದ್ರ ಅವರು 28 ಲೋಕಸಭಾ ಕ್ಷೇತ್ರದಲ್ಲೂ ಕೂಡ ಪ್ರವಾಸ ಮಾಡಲಿಕ್ಕೆ ಈಗಾಗಲೇ ಪ್ಲಾನ್ ಕೂಡ ರೂಪಿಸಿದ್ದಾರೆ. ಮುಂದಿನ ವಾರ ವಿಜೇಂದ್ರ ಅವರ ರಾಜ್ಯ ಪ್ರವಾಸ ಆರಂಭ ಆಗುತ್ತೆ. 28 ಲೋಕಸಭಾ ಕ್ಷೇತ್ರದಲ್ಲೂ ಕೂಡ ಪ್ರವಾಸ ಮಾಡಿ ಸ್ಥಳೀಯ ಮಟ್ಟದಲ್ಲಿ ಒಂದಷ್ಟು ಸಭೆಗಳನ್ನು ಕೂಡ ಮಾಡ್ತಾರೆ. ಅಂದರೆ ಪ್ರಮುಖವಾಗಿ ನಾವು ಹೇಳೋದಾದರೆ ಒಂದಷ್ಟು ಗೊಂದಲ ಇದೆ ರಾಜ್ಯ ಬಿಜೆಪಿಯ ಒಂದಷ್ಟು ಅಭ್ಯರ್ಥಿಗಳ ಆಯ್ಕೆ ವಿಚಾರದಲ್ಲಿ. ಯಾಕಂತಂದರೆ ಒಂದಷ್ಟು ಹಿಂದಿನ ವಿಧಾನಸಭಾ ಚುನಾವಣೆ ಗಮನಿಸಿದಾಗ ಒಂದಷ್ಟು ಮಾನದಂಡಗಳು ಕೂಡ ಹಾಕ್ತಾರೆ. ಹೈಕಮಾಂಡ್ ನಾಯಕರ ಮಟ್ಟದಲ್ಲಿ ಒಂದಷ್ಟು ಚರ್ಚೆ ಇದೆ. ಈ ನಿಟ್ಟಿನಲ್ಲಿ ಪ್ರತಿಯೊಂದು ಲೋಕಸಭಾ ಕ್ಷೇತ್ರದಲ್ಲಿ ವಿಜೇಂದ್ರ ಅವರು ಪ್ರವಾಸ ಮಾಡಿ ಒಂದಷ್ಟು ಸಭೆ ಕೂಡ ಮಾಡಿ ಯಾವ ಅಭ್ಯರ್ಥಿಗಳ ಪರವಾಗಿ ಜನರ ಅಭಿಪ್ರಾಯಗಳು ಹೆಚ್ಚಿದೆ, ಜೊತೆಗೆ ಆ ಅಭ್ಯರ್ಥಿಗಳ ಪ್ಲಸ್ ಏನು ಮೈನಸ್ ಏನು, ಮತ್ತು ಹೊಸದಾಗಿ ಏನಾದರೂ ಕೂಡ ಅಭ್ಯರ್ಥಿಗಳನ್ನ ಏನಾದರೂ ಕೂಡ ಹಾಕಬೇಕಾ, ಈ ಎಲ್ಲ ನಿಟ್ಟಿನಲ್ಲೂ ಕೂಡ ಸಂಪೂರ್ಣವಾದ ಒಂದು ಮಾಹಿತಿಗಳನ್ನು ವಿಜೇಂದ್ರ ಅವರು ಪಡೀತಾರೆ. ಜೊತೆಗೆ ಸ್ಥಳೀಯ ಮಟ್ಟದಲ್ಲೂ ಕೂಡ ನಾಯಕರಿಗೆ ಒಂದಷ್ಟು ಅಸಮಾಧಾನ ಇದೆ. ಅಂದರೆ ಮೈತ್ರಿ ಇರ್ಬೋದು, ಜೆ ಡಿ ಎಸ್ ಜೊತೆಗಿನ ಮೈತ್ರಿ ಹೊಂದಾಣಿಕೆ ಇರ್ಬೋದು, ಅದು ಎಲ್ಲ ಒಂದು ಕಡೆ ಸ್ಥಳೀಯ ನಾಯಕರನ್ನು ಹೇಳ್ದೇನೆ ಮಾಡಿರುವಂಥ ಮೈತ್ರಿ ಆಗಿರುತ್ತೆ. ಜೊತೆಗೆ ಒಂದಷ್ಟು ನಾಯಕರು, ಆ ನಾಯಕರು ಇದುವರೆಗೂ ಕೂಡ ಸ್ಥಳೀಯ ಮಟ್ಟದಲ್ಲಿ ನಾಯಕರ ಜೊತೆ ಸಭೆ ಕೂಡ ಮಾಡಿಲ್ಲ, ಒಂದಷ್ಟು ಅಸಮಾಧಾನದ ವಿಚಾರಗಳು ಕೂಡ ಇದೆ. ಈ ನಿಟ್ಟಿನಲ್ಲಿ ಸ್ವತಃ ವಿಜೇಂದ್ರ ಅವರೇ ರಾಜ್ಯ ಪ್ರವಾಸ ಮಾಡಿ ಅಲ್ಲಿನ ನಾಯಕರ ಜೊತೆಗೆ ಒಂದಷ್ಟು ಸಭೆಗಳನ್ನು ಮಾಡಿ ಮಾಹಿತಿ ಕಲೆ ಹಾಕುವಂಥ ಕೆಲಸಗಳನ್ನು ಮಾಡ್ತಾರೆ. ಜೊತೆಗೆ ಆ ರಿಪೋರ್ಟನ್ನು ಸಂಪೂರ್ಣವಾಗಿ ಹೈಕಮಾಂಡ್ ನಾಯಕರ ಮಟ್ಟದಲ್ಲಿ ಒಂದಷ್ಟು ಚರ್ಚೆ ಕೂಡ ಆಗಬೇಕಾಗುತ್ತೆ. ಯಾಕಂತಂದರೆ ಚುನಾವಣೆ ಸಂಸದೀಯ ಮಂಡಳಿಯಲ್ಲಿ ಒಂದು ಅನೇಕ ನಾಯಕರು ಇರ್ತಾರೆ, ಯಡಿಯೂರಪ್ಪನವರ ಸೇರಿಸಿ. ಹೀಗಾಗಿ ವಿಜೇಂದ್ರ ಅವರು ತೆಗೆದುಕೊಂಡು ಬಂದಂಥ ಒಂದಷ್ಟು ರಿಪೋರ್ಟ್ಗಳನ್ನು ಮುಂದಿನ ದಿನಗಳಲ್ಲಿ ಹೈಕಮಾಂಡ್ ನಾಯಕರು ಕೂಡ ಲೆಕ್ಕಾಚಾರ ಅಂದರೆ ಮಾನದಂಡಗಳು ಕೂಡ ಇರುವಂಥದ್ದು. ಪ್ರಮುಖವಾಗಿ ನಾವು ಇಲ್ಲಿ ಗಮನಿಸಬೇಕಾಗಿರುವಂಥದ್ದು ವಿಜೇಂದ್ರ ಅವರ ಮನಸ್ಸಲ್ಲಿರುವಂಥದ್ದು, ನೋಡಿ ವಿಧಾನಸಭಾ ಚುನಾವಣೆಯಲ್ಲಿ ಒಂದಷ್ಟು ಹೊಸ ಮಾನದಂಡಗಳನ್ನು ಹಾಕಿದ್ರು, ಅಂದರೆ ಹೆಚ್ಚು ವಯಸ್ಸಿರೋರಿಗೆ ಟಿಕೆಟ್ ಬೇಡ ಅಂತ. ಈ ಎಲ್ಲ ನಿಟ್ಟಿನಲ್ಲೂ ಕೂಡ ಈ ಚುನಾವಣೆಯಲ್ಲೂ ಕೂಡ ಅದೇ ಮಾನದಂಡ ನಡೆಯುತ್ತಾ ಅನ್ನೋದು ಕೂಡ ಪ್ರಶ್ನೆ ಇದ್ದರೆ ಖಂಡಿತವಾಗಿ ಕೂಡ ಒಂದಷ್ಟು ನಾಯಕರು ಕೂಡ ಈಗಾಗಲೇ ಅಸಮಾಧಾನ ಆಗಿದ್ದಾರೆ. ಅಂದರೆ ಕೆಲವರು ಹೇಳ್ತಾರೆ ನಾನು ನಿಲ್ಲಲ್ಲ ಅಥವಾ ನಾನು ಆ ಕ್ಷೇತ್ರದಲ್ಲಿ ನಿಲ್ಲಲ್ಲ, ಯಾಕಂದರೆ ಸೋಲಿನ ಭಯ ಇರ್ಬೋದು, ಜೊತೆಗೆ ಟಿಕೆಟ್ ಸಿಗಲ್ಲ ಅನ್ನೋ ಒಂದು ಆತಂಕಗಳು ಕೂಡ ಇರ್ಬೋದು. ಈ ನಿಟ್ಟಿನಲ್ಲಿ ಒಂದಷ್ಟು ನಾಯಕರ ಜೊತೆಗೆ ಸಭೆ ಮಾಡಿ ಅಭ್ಯರ್ಥಿಗಳ ಒಂದಷ್ಟು ರಿಪೋರ್ಟ್ಗಳನ್ನು ರೆಡಿ ಮಾಡುವಂಥ ಕೆಲಸ ವಿಜೇಂದ್ರ ಅವರು ಮುಂದಿನ ವಾರದಿಂದಲೇ ಆರಂಭ ಮಾಡ್ತಾರೆ ಸಭಾ. ಥ್ಯಾಂಕ್ ಯು ಗಣಪತಿ. ನ್ಯೂಸ್ ಫಸ್ಟ್, ನಿರ್ಭೀತಿಯಿಂದ ನಿಮ್ಮ ಪರವಾಗಿ.